ಪರಿಸರ ಮತ್ತೆ ಜೀವ ವೈವಿಧ್ಯತೆಯಲ್ಲಿ ಪಕ್ಷಿಗಳ ಪಾತ್ರ ಭಾಳ ಇಂಪಾರ್ಟೆಂಟ್. ಯಾಕೆಂದರೆ ನಮಗೆ ಗೊತ್ತಿರೋ ಹಾಗೆ ಪಕ್ಷಿಗಳ ಪ್ರಪಂಚದ ಎಲ್ಲ ಕಡೆ ಇದೆ. ಯಾವುದೋ ಒಂದು ರಿಮೋಟ್ ಐಲ್ಯಾಂಡ್ ಎಲ್ಲೋ ಒಂದೆರಡು ಕಡೆ ಇಲ್ಲದೆ ಇರ್ಬೋದು ಅಷ್ಟೇ ಹೊತ್ತು. ಪಕ್ಷಿಗಳು ಎಲ್ಲ ಪ್ರದೇಶಗಳು ಎಲ್ಲ ಥರ ಪಕ್ಷಿಗಳು ಆಕ್ಯುಪೈ ಮಾಡ್ಕೊಂಡಿದೆ. ಅಂದರೆ ಅವಳಿಗೆ ಯಾವ ರೀತಿ ಜೀವನ ಶೈಲಿಗೆ ಅನುಕೂಲವಾಗಿ ಆಹಾರ ಸಿಗೋದೇ ಆಗಲಿ, ಅಥವಾ ಮರಿಗಳು ಮಾಡೋಕ್ಕೆ ಅಥವಾ ಪ್ರೊಟೆಕ್ಷನ್ ಫ್ರಮ್ ಪ್ರಿಡೇಟರ್ಸ್ ಆಗಲಿ ಸಿಕ್ಕಿದ್ರೆ ಸಾಕು, ಅವುಗಳು ಅಲ್ಲಿ ಬಂದು ಇರುತ್ತೆ. ಮರುಭೂಮಿ ಮತ್ತೆ ಹಿಮಾಲಯ ಎಲ್ಲ ಕಡೆನೂ ಇದೆ. ಎಲ್ಲ ಪ್ರದೇಶದಲ್ಲೂ ಪಕ್ಷಿಗಳು ಎಲ್ಲ ಥರ ಹಿಮಾಲಯನ್ ಸ್ನೋ ಕಾಕ್ ಅಂತ ಇದೆ. ಅದೇ ಥರ ಬೇಕಷ್ಟು ಹಿಮಾಲಯ ಮರುಭೂಮಿನಲ್ಲಿ ಬೇಕಷ್ಟು ಇದಿದೆ. ನಮ್ಮಲ್ಲಿ ಸ್ಯಾಂಡ್ರೋಸ್ ಅಂತ ಅಂತೀವಿ, ಅವುಗಳೆಲ್ಲ ಇದೆ. ಎಲ್ಲದನ್ನು ಆಕ್ಯುಪೈ ಮಾಡ್ಕೊಂಡಿದೆ. ಎಲ್ಲ ಕಡೆ ಕಂಡು ಬರುತ್ತೆ, ಯಾವುದೇ ಇದರಲ್ಲೂ ಇಲ್ಲ. ಅವುಗಳಲ್ಲಿ ಅದು ನಮ್ಮಲ್ಲಿ ಈಗ ಎಷ್ಟೋ ಥರ ವೆರೈಟೀಸ್ ಇರುತ್ತೆ. ಗ್ಯಾಲಪಗೋಸ್ ಐಲ್ಯಾಂಡಲ್ಲಿ ಯಾವುದೋ ಒಂದು ರೀತಿ ಪಕ್ಷಿ ಮಾತ್ರ ಹೋಗಿತ್ತು ಸಾವಿರಾರು ಲಕ್ಷಾಂತರ ವರ್ಷದಿಂದ. ಅಲ್ಲಿ ಹೋದಾಗ ಅಲ್ಲಿನ ಇದಕ್ಕೆ ಕ್ಲೈಮೇಟು ಮತ್ತು ಅಲ್ಲಿನ ಆಹಾರ ಅದನ್ನೆಲ್ಲ ಎಕ್ಸ್ಪ್ಲೈಟ್ ಮಾಡೋದಕ್ಕೆ ಅದು ಏನಾಗಿದೆ ಅಂತಂದರೆ ಫುಲ್ ಎವಾಲ್ವ್ ಆಗಿ ಎವಲ್ಯೂಷನಲ್ಲಿ ಎಲ್ಲ ಚೇಂಜ್ ಮಾಡಿಕೊಂಡು ಅವುಗಳೇ ಒಂದೇ ಜಾತಿ ಪಕ್ಷಿ ಕೆಲವು ಬೀಕ್ ಬೇರೆ ಥರ ಮಾಡಿಕೊಂಡು ಎಲ್ಲ ಥರನೂ ಎಕ್ಸ್ಪ್ಲೈಟ್ ಮಾಡೋದಕ್ಕೆ ಸುಮಾರು ಅದಕ್ಕೆ ಎವಲ್ಯೂಷನರಿ ಇದನ್ನು ಅಲ್ಲಿನೇ ಡಾರ್ವಿನ್ ಅವ್ರು ಭಾಳ ಫಸ್ಟು ಅಲ್ಲೇ ಕಂಡುಹಿಡಿದಿದ್ದು ಹಾಗೆ ಅವು ಅಡ್ಯಾಪ್ಟ್ ಮಾಡಿಕೊಂಡು ಮಾಡಿದೆ ಅಂತ. ಸೊ ಅವುಗಳು ಬಯೋಡೈವರ್ಸಿಟಿ ಇದೆಯಲ್ಲ, ಬರ್ಡ್ ಡೈವರ್ಸಿಟಿ ಅಂತ ಅಂತೀವಿ, ಭಾಳ ಇಂಪಾರ್ಟೆಂಟು. ಬಯೋಡೈವರ್ಸಿಟಿ ಇದ್ದಷ್ಟೂ ಇವಾಗ ಯಾವುದೋ ಒಂದು ಕಾಡಿಗೆ ಆಗಲಿ, ಯಾವುದೋ ಒಂದು ನದಿಯನ್ನೇ ಆಗಲಿ, ಕೆರೆಗಾಗಿ ಹೋಗಿ ನೋಡಿದಾಗ ಅಲ್ಲಿ ಬರೀ ಒಂದು 2-3 ಸ್ಪೀಷೀಸ್ ಅಂದರೆ ಪ್ರಭೇದಗಳು ಕಂಡು ಬಂದರೆ ಏನೋ ತೊಂದರೆ ಇದೆ, ಪೊಲ್ಯೂಷನ್ನೇ ಆಗಿರ್ಬೋದು, ಅಥವಾ ಪ್ರಿಡೇಷನ್ ಇರ್ಬೋದು, ಅಥವಾ ಜನಗಳದ್ದೇನೋ ತೊಂದರೆ ಇರ್ಬೋದು. ಹೆಲ್ತ್ ಆಫ್ ದಿ ಹ್ಯಾಬಿಟೇಟ್, ಅಲ್ಲಿನ ಹ್ಯಾಬಿಟೇಟ್ ಚೆನ್ನಾಗಿದೆ. ಈಗ ಸುಮಾರು ಒಂದು ಈಗ ಮರಕುಟ್ಕ ಇಲ್ಲದೇ ಇದ್ದರೆ ಮರಗಳಿಲ್ಲ ಅಂತ ಗೊತ್ತಾಗತ್ತೆ. ಅದೇ ಥರನೇ ಎಲ್ಲ ದೇರ್ ಆಲ್ ಇಂಡಿಕೇಟರ್ ಸ್ಪೀಷೀಸ್ ಅಂತ. ಈಗ ಮೊದಲೆಲ್ಲ ಈ ಹೆಬ್ಬಾಳಲ್ಲೆಲ್ಲ ಹೋದಾಗ ನಾವು ಸುಮಾರು 40 to 50 ಟೈಪ್ಸ್ ಆಫ್ ಬರ್ಡ್ಸ್ ನೋಡ್ತಾ ಇದ್ವಿ, ವಾಟರ್ಫಾಲ್ಸು. ಈಗ ಸುಮಾರು 5, 6, 8 ಸ್ಪೀಷೀಸ್ ನೋಡ್ತೀವಿ ಅಷ್ಟೇ. ಅದರಿಂದ ಡೈವರ್ಸಿಟಿ ಭಾಳ ಕಮ್ಮಿ ಇದೆ, ಕ್ಷೀಣಿಸಿದೆ. ಯಾಕೆ? ಪೊಲ್ಯೂಷನ್ ಆಗುತ್ತೆ, ಸುತ್ತಮುತ್ತಲ ಇಂಡಸ್ಟ್ರೀಸು ಅದು ಇದು, ಮನೆ ಕಟ್ಟಡಗಳು ಬಂದಿದೆ, ಜನಗಳು ಓಡಾಡೋದು, ವಾಹನ ಓಡಾಡೋದು, ಡಿಸ್ಟರ್ಬೆನ್ಸಸ್ ಇದೆ. ಆಮೇಲೆ ಫೋರ್ ಶೋರ್ ಏರಿಯಾ ಅಂತಾರೆ, ಅಲ್ಲಿ ನಡುವೆ ಈ ಸ್ಟಿಲ್ಸು, ಸ್ಯಾಂಡ್ ಪೇಪರ್ಸ್ ಎಲ್ಲ ಓಡಾಡಲಿಕ್ಕೆ ಇಲ್ಲವೇ ಇಲ್ಲ, ಜಾಗ ಇಲ್ಲ, ಆಸ್ಪದ ಇಲ್ಲ. ಆದ್ದರಿಂದ ಏನಾಗುತ್ತೆ, ಡೈವರ್ಸಿಟಿ ಕ್ಷೀಣಿಸ್ತಾ ಬಂದಿದೆ. ಈ ರೀತಿ ನಮ್ಮ ಹ್ಯೂಮನ್ ಇಂಟರ್ವೆನ್ಷನ್ಸಿಂದ ಭಾಳ ರೀತಿ ತೊಂದರೆಗಳಾಗಿದೆ. ಬಯೋಡೈವರ್ಸಿಟಿ ಕಮ್ಮಿ ಆಗಿದೆ, ಬರ್ಡ್ ಡೈವರ್ಸಿಟಿ ಕಮ್ಮಿ ಆಗಿದೆ ಅಂತ ಅನಿಸ್ತದೆ.